ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಪ್ರತಿಯೊಂದು ಸಂದರ್ಭದಲ್ಲೂ ನೀವು ಬಂದು ನಮ್ಮನ್ನು ಪ್ರೋತ್ಸಾಹ ಮಾಡ್ತೀರಿ. ನಿಮ್ಮ ಒಂದು ಬೆಂಬಲ ಸದಾ ಹೀಗೆ ಇರಲಿ. ಮಾತು ಶುರು ಮಾಡೋದಕ್ಕಿಂತ ಮುಂಚೆ ನಾನು ಅಪ್ಪು ಅಣ್ಣನ ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾವು ಎಲ್ಲಿ ಓಡಾಡ್ತಾ ಇದ್ರು ಕೂಡ, ಯಾವ ಹಳ್ಳಿಗೆ ಹೋದ್ರು ಕೂಡ, ಪ್ರತಿ ಒಂದು ಹಳ್ಳಿನಲ್ಲೂ ಕೂಡ ಅವರ ಒಂದು ಭಾವಚಿತ್ರವನ್ನು ಏನು ನೋಡ್ತೀವಿ. ನಿಜವಾಗ್ಲೂ ಕೂಡ ಮನುಷ್ಯ ಕೇವಲ ಹಣ ಅಂತಸ್ತು ಆಸ್ತಿನ ಸಂಪಾದನೆ ಮಾಡಿ ಹೋಗೋದಲ್ಲ, ಅವರು ಜನ ಸಂಪಾದನೆ ಮಾಡಿ ಹೋಗಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಈ ಒಂದು ಉದಾಹರಣೆನ ನೋಡ್ಬೋದು. ಆದರೆ ಒಂದು ಮನಸ್ಸಿಗೆ ಅತ್ಯಂತ ನಮ್ಮೆಲ್ಲರಲ್ಲೂ ಇಡೀ ರಾಜ್ಯದ ಜನತೆ ನಾವೆಲ್ಲರೂ ಇವತ್ತೇನು ದುಃಖಪಟ್ಟಿದ್ದೀವಿ. ನಮ್ಮ ಯಾರಿಗೂ ಕೂಡ ಇವತ್ತರೆಗೂ ನಂಬ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಅಪ್ಪು ಸರ್ ನಮ್ಮ ಜೊತೆ ಇಲ್ಲ ಅಂತ ನಂಬೋದಕ್ಕೆ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ಮನುಷ್ಯ, ಯಾಕೆಂದ್ರೆ ಪ್ರತಿ ಒಬ್ಬರ ಜೊತೆನೂ ಆ ಒಂದು ಕನೆಕ್ಷನ್ ಇಟ್ಕೊಂಡಿದ್ರು. ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋದ ನಂತರ ಆ ಪ್ರತಿಯೊಂದು ವಿಡಿಯೋಗಳು, ಪ್ರತಿಯೊಂದು ಫೋಟೋಗಳು, ಸಣ್ಣ ಸಣ್ಣ ಮಕ್ಕಳ ಜೊತೆ ಅವರ ಒಡನಾಟಗಳು, ನಿಜವಾಗ್ಲೂ ಕೂಡ ಒಂದು ಆಶ್ಚರ್ಯ ಆಗೋದೇನಂದ್ರೆ ಒಬ್ಬ ಮನುಷ್ಯ ಇಷ್ಟೊಂದು ಜನಗಳ ಜೀವನ ಟಚ್ ಮಾಡೋದಕ್ಕೆ ಸಾಧ್ಯನಾ? ಮೀನ್ ನಂಬೋದಕ್ಕೆ ಆಗಲ್ಲ ಆಕ್ಚುಲಿ. ಯಾಕೆಂದ್ರೆ ನಮ್ಮ ತಂದೆಯವರು ಅಣ್ಣವರ ದೊಡ್ಡ ಅಭಿಮಾನಿ, ನಾನು ಕೂಡ ಹುಟ್ಟು ಬೆಳೆದಂತ ಒಂದು ಆ ಒಂದು ನನ್ನ ಚೈಲ್ಡ್ಹುಡ್ ಡೇಸ್ ಏನಿತ್ತು, ನಾವೆಲ್ಲ ಅಣ್ಣವರ ಒಂದು ಸಿನಿಮಾ ನೋಡ್ಕೊಂಡು ಬೆಳೆದ್ವು. ಅಣ್ಣವರ ಮಗ ರಾಜ್ಕುಮಾರ ನಿಜವಾಗ್ಲೂ ಕೂಡ ಇವತ್ತು ಅವರು ಸಮಾಜಕ್ಕೆ ಕೊಟ್ಟಿರೋಂತ ಕೊಡುಗೆಗಳು, ಜನಗಳ ಜೀವನ ಯಾವ ರೀತಿ ಟಚ್ ಮಾಡಿದ್ದಾರೆ, ಒಂದು ಹ್ಯೂಮನ್ ಟಚ್ ಅಂತ ಹೇಳ್ತೀವಿ ನಾವು, ಪ್ರತಿಯೊಬ್ಬರ ಜೀವನನು ಯಾವ ರೀತಿ ಟಚ್ ಮಾಡಿದ್ದಾರೆ ಅನ್ನೋದು ನಿಜವಾಗ್ಲೂ ನಮಗೆಲ್ಲ ಒಂದು ಸ್ಫೂರ್ತಿ. ಇವತ್ತು ಅಪ್ಪಣ್ಣ ಬಹಳ ದುಃಖ ಆಗತ್ತೆ, ನಾವು ಎಂದಿಗೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ನಿತ್ಯ ಪ್ರತಿ ಕ್ಷಣ ಅವರು ನಮ್ಮ ಹೃದಯದಲ್ಲಿ ಇರ್ತಾರೆ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನ ನಾವೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಕೂಡ ತಕ್ಕಮಟ್ಟಿಗೆ ಎಲ್ಲರೂ ಇವತ್ತು ಅನೇಕ ಎಲ್ಲ ಹಿರಿಯ ಕಿರಿಯ ಕಲಾವಿದರುಗಳೆಲ್ಲರೂ ಈ ಒಂದು ನಮ್ಮ ರೈಡರ್ ಚಿತ್ರದ ಒಂದು ಇವತ್ತೇನೊಂದು ಪ್ರೆಸ್ ಮೀಟ್ ಇದೆ, ಇದರಲ್ಲಿ ತಾವೆಲ್ಲ ಏನು ಭಾಗಿಯಾಗಿದ್ದೀರಿ. ಎಲ್ರಿಗೂ ಕೂಡ ತುಂಬ ಧನ್ಯವಾದ. ಥ್ಯಾಂಕ್ಸ್ ಸೋ ಮಚ್.